ಈಗ ಕೇಂದ್ರದ ನಮ್ಮ ರಾಜ್ಯ ಸರ್ಕಾರದ ಕಂದಾಯ ಸಚಿವರು ನಿನ್ನೆ ದಿನ ಸುಮಾರು 40 ಲಕ್ಷ ಹೆಕ್ಟರ್ ಭೂಮಿಯಲ್ಲಿ ಇವತ್ತು ಬೆಳೆ ನಾಶ ಆಗಿದೆ ಅಂತಕ್ಕಂಥ ಮಾಹಿತಿ ಇಟ್ಟಿದ್ದಾರೆ. ಕಳೆದ ಒಂದು ತಿಂಗಳಿಂದ ನಾವು ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರಕ್ಕೆ ನಿಯೋಗ ಹೋಗ್ತೀವಿ, ಕೇಂದ್ರ ಸರ್ಕಾರಕ್ಕೆ ಅರ್ಜಿ ಕೊಡ್ತೀವಿ, ಏನಾಗಿದೆ ಅಂತಕ್ಕಂಥದ್ದನ್ನ ಬರೀ ಬಾಯಿಮಾತಲ್ಲಿ ಮಾಧ್ಯಮದ ಮುಂದೆ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಈ ಬರಗಾಲದ ಬಗ್ಗೆ ಒಂದು ನಿಯೋಗವನ್ನು ತಕ್ಷಣ ಕಳಿಸಿ, ಕೇಂದ್ರ ಸರ್ಕಾರದ ತಂಡ ಕಳಿಸಿ ವೀಕ್ಷಣೆ ಮಾಡಿ ನಮಗೆ ಏನು ಕೇಂದ್ರ ಸರ್ಕಾರದಿಂದ ನೆರವು ಪಡಿಬೇಕು. ಇನ್ನೂ ವರದಿ ತರಿಸ್ಕೊಳ್ಳೋದರಲ್ಲೇ ಕೂತವ್ರೆ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾ ಇದ್ದಾರೆ. 195 ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಬರಗಾಲದ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೀರಿ. ಕೇಂದ್ರ ಸರ್ಕಾರದ ಮುಂದೆ ಈಗ ಒಂದು ತಿಂಗಳಾಯಿತು, ಯಾತಕ್ಕೆ ವರದಿ ಸಲ್ಲಿಸ್ಲಿಕ್ಕೆ ಹೋಗಲಿಲ್ಲ? ಇನ್ನೂ ಅದೇಂಥದ್ದು ಕೇಂದ್ರ ಸರ್ಕಾರ 2016 ಇರ್ತಕ್ಕಂಥ ಏನು ಮಾರ್ಗಸೂಚಿ ಇದೆಯಲ್ಲ NDRFದು, ಅದನ್ನು ಬದಲಾವಣೆ ಮಾಡಿ ಅಂತ ಅರ್ಜಿ ಹಾಕೊಂಡು ಕೂತೀರಿ, ಲೆಟ್ರ್ ಬರ್ಕೊಂಡು ಇಷ್ಟೇ ತಾನೇ ನೀವು ಮಾಡಿರೋದು? ಅದು ಒಂದು ಭಾಗ ಮಾರ್ಗಸೂಚಿನ 2020 ಏನೋ ಹೊಸದಾಗಿ ತರಬೇಕಾಗಿದೆ, ಬರಲಿಲ್ಲ ಅಂತ ಹೇಳಿ ನೀವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಅವರಿಗೆ ಮಾರ್ಗಸೂಚಿ ಚೇಂಜ್ ಮಾಡಿ ಅಂತ ಹೇಳಿದೀವಿ ಅಂತ ಕೂತ್ಕೊಂಡ್ರೆ ಈ ಬರಗಾಲದಲ್ಲಿ ತತ್ತರಿಸಿದ್ರೆ ರೈತರು ಉಳಿತಾರ? ಬರೀ ಪತ್ರ ಬರ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ತೀರ್ಮಾನ ತಗೋಬೇಕಲ್ಲ. ರೈತನಿಗೆ ಏನು ಮಾಡಬೇಕು? 40 ಲಕ್ಷ ಹೆಕ್ಟರ್ ಭೂಮಿ ಅಂದ್ರೆ ಹುಡುಗಾಟುವ 6,000 ಕೋಟಿ ಅಂತ ನೀವೇ ಹೇಳ್ತಾ ಇದ್ರಿ, ರೈತರ ಬೆಳೆದಂತ ಬೆಳೆ ನಾಶ ಆಗಿದೆ ಅಂತ. DC ಕಚೇರಿಯ 480 ಕೋಟಿ ದುಡ್ಡು ಇಟ್ಟಿದ್ದೀವಿ ಅಂತೀರಿ, ಅದು ಕುಡಿಯೋ ನೀರಿಗೆ ಕೊಡ್ತಿರೋ? ರೈತನ ಅವನಿಗೆ ಸಾಲ ಮಾಡ್ಕೊಂಡು ನೇಣಾಕಳ ಪರಿಸ್ಥಿತಿ ಬಂದವನಲ್ಲ, ಅದಕ್ಕೆ ಕೊಡ್ತಿರೋ? ಏನ್ ತೀರ್ಮಾನ ಮಾಡ್ಕೊಂಡಿದ್ದೀರಿ? ಈಗ ಕೇಂದ್ರದ ನಮ್ಮ ರಾಜ್ಯ ಸರ್ಕಾರದ ಕಂದಾಯ ಸಚಿವರು ನಿನ್ನೆ ದಿನ ಸುಮಾರು 40 ಲಕ್ಷ ಹೆಕ್ಟರ್ ಭೂಮಿಯಲ್ಲಿ ಇವತ್ತು ಬೆಳೆ ನಾಶ ಆಗಿದೆ ಅಂತಕ್ಕಂಥ ಮಾಹಿತಿ ಇಟ್ಟಿದ್ದಾರೆ.